ಕೊಟ್ಟೆಯಪ್ಪ ಈ ಪಾಪಿಗೆ. ಅಯ್ಯೋ, ಹೊಟ್ಟೆ ತುಂಬಾ ಹಸಿವಾಗುತ್ತದೆ. ಧರ್ಮ ಮಾಡ್ರಿ ತಂದೆ, ಭಿಕ್ಷೆ ಹಾಕಿ ತಾಯಿ. ನನ್ನ ಹತ್ತಿರ ಶ್ರೀಮಂತಿಕೆ ಇದ್ದಾಗ ಬಡವರ ಹೊಟ್ಟೆ ಮೇಲೆ ಹೊಡೆದು ಬುದ್ಧಿಯನ್ನು ತಿಂದೆ. ಅನೇಕರ ಆಸ್ತಿಯನ್ನು ಎತ್ತಿ ಹಾಕಿ ಸ್ತ್ರೀಯರ ಮಾನಭಂಗ ಮಾಡುದೆ. ಧರ್ಮದ ದೇಗುಲದಂತಿದ್ದ ಧರ್ಮರಾಯನ ಮನೆಯನ್ನು ಒಡೆದು ಚಿತ್ರವಾಗಿ ಮಾಡಿದೆ. ಒಡ ಹುಟ್ಟಿದ ತಂಗಿಯ ಸಂತೋಷಕ್ಕೆ ಅಡ್ಡಿಯಾಗಿ ಭೀಮನಿಗೆ ಚಿತ್ರ ಹಿಂಸೆ ಕೊಟ್ಟು ಬಡವರ ಕಣ್ಣಲ್ಲಿ ಮಣ್ಣೆರಚಿ ಕೋಟಾ ನೋಟು ಚಲಾಯಿಸಿ ದವಸ ಧಾನ್ಯಗಳನ್ನು ನುಂಗಿ ನೀರು ಕುಡಿದ ತಪ್ಪಿಗಾಗಿ ಇಂದು ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಿದ್ದು ನನ್ನ ಬಾಳು. ಶ್ರೀಮಂತರೇ, ಈ ಸಮಾಜದ ಶ್ರೀಮಂತರಲ್ಲಿ ಈ ಹುಚ್ಚ ಭಿಕ್ಷುಕ ಕೇಳಿಕೊಳ್ಳುವುದೇನೆಂದರೆ ಹಣವಿರುವಾಗ ಬಡವರ ಮೇಲೆ ದರ್ಪ ಮಾಡದೆ ನನ್ನಂತ ಹುಚ್ಚು ಭಿಕ್ಷಕನಿಗೆ ಕೈ ಎತ್ತಿ ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ಳಿ. ಅಮ್ಮ ಹಸಿವನ್ನು ತಂದೆ. ಗೌರಿ, ಇಂದು ನಮ್ಮ ಮನೆಯಲ್ಲಿ ಸಂತಸದ ಸಡಗರ. ಯಾಕೆಂದರೆ ಮನೆಯ ಮುದ್ದು ಮಗುವಿನ ಮದುವೆ. ಹೌದ್ರಿ, ಇವನೇನು ವಯಸ್ಸು ತುಸಾಗ್ಯವನ್ರಿ, 25 ಅಥವಾ 30 ಆಗಿರ್ಬೇಕು. ಅವು ದಾಟಿಗೆ ಹೋಗ್ತತೆ. ಬೇಗ ಮದುವೆ ಮಾಡಿಬಿಡ್ರಿ ಅವನಿಗೆ. ಹೌದು ಗೌರಿ, ಮದುವೆಯಾಗಿ ಹಲವು ವರ್ಷ ಕಳೆದರೂ ನಮಗೆ ಮಕ್ಕಳಾಗಿಲ್ಲ. ಮೇಲಾಗಿ ಈ ನನ್ನ ತಮ್ಮ ಈ ಮನೆಯ ಮುದ್ದು ಮಗುವಿನಂತೆ. ಹೌದ್ರಿ, ನೀವು ಹೇಳೋ ಮಾತು 100ಕ್ಕೆ 100 ಸತ್ಯ. ಮಕ್ಕಳಿಲ್ಲ ಎಂಬ ಚಿಂತೆಯನ್ನು ನನ್ನ ಮೈದುನ ಕರಗಿಸಿದ. ಇವನು ನನ್ನ ಮೈದುನಲ್ಲ ರೀ, ನನ್ನ ಹೆತ್ತ ಮಗ ಇದ್ದ ಹಾಗೆ. ಹೌದು ಗೌರಿ, ಇನ್ನು ಮುಂದೆ ಮದುವೆಯಾಗಿ ನನ್ನ ತಮ್ಮ ಎಲ್ಲಿ ಬೇರೆ ಆಗುತ್ತಾನೆಯೋ ಏನೋ. ಅಣ್ಣ, ಎಂಥ ಮಾತುಗಳನ್ನಾಡುತ್ತಿರುವೆ ಅಣ್ಣ. ಹುಟ್ಟಿದ ಮರುಕ್ಷಣದಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ತಬ್ಬಲಿಯನ್ನು ಮೊಳಕೆ ಒಡೆದ ಸಸಿಯನ್ನು ಮರವನ್ನಾಗಿ ಮಾಡಿದ ದೇವರನ್ನ ನೀವು. ನಿಮ್ಮಂತ ಅಣ್ಣ ಅತ್ತಿಗೆಮ್ಮನ ಆಗಲಿ ನಾನೆಂತ ಬದುಕಲಿ ಅಣ್ಣ. ಇನ್ನೊಮ್ಮೆ ಇಂಥ ಮಾತುಗಳನ್ನು ಆಡಬೇಡಣ್ಣ. ಹೌದು ಮಾವ, ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನಿಮ್ಮನ್ನೇ ನಂಬಿ ಅಣ್ಣನನ್ನು ಸಹಿತ ದೂರ ಮಾಡಿಕೊಂಡು ಈ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಮಕ್ಕಳಂತೆ ನೀವಿಬ್ಬರು ಸೇವೆ ಮಾಡ್ತೀವಿ. ಇಲ್ಲಮ್ಮ, ನಿಮ್ಮ ಮನಸ್ಸನ್ನು ಪರೀಕ್ಷಲು ಈ ರೀತಿ ಮಾತನಾಡಿದೆ. ಇನ್ನೊಮ್ಮೆ ಇಂಥ ಮಾತನ್ನು ಮಾತನಾಡುವುದಿಲ್ಲಮ್ಮ. ಮಾತಲ್ಲಿ ಕಾಲ ಕಳಿತಿರೋ ಅಥವಾ ಮದ್ವೆ ಗಿದ್ವೆ ಆಗ್ತಿರೋ? ಸಹೋದರ, ತಾಳಿ ಕಟ್ಟು ನಿಂಗು. ಇದು ಮದುವೆ ಹೆಣ್ಣಿನ ಬಟ್ಟೆ. ಅಕ್ಕ, ಇದು ಹಾಕೊಂಡು ನಿನ್ ಮರ್ಯಾದೆ ಉಳಿಸಿನಿ. ಆಗ್ಲೇ ಕ್ಲಬ್ ಡ್ಯಾನ್ಸ್ ಡ್ರೆಸ್ ಹಾಕೊಂಡು ಬಂದಿದ್ದೀನಿ. ಆದ್ರೂ ಒಳ್ಳೆ ಮರಿದಿ, ಇಂಥ ಜೀನ್ಸ್ ಪ್ಯಾಂಟ್ ಇರ್ಲಿ ಅಕ್ಕ, ಆಮೇಲೆ ಸೀರೆ ಕೊಡು. ಇದು ಮದುವೆಯಾಗ ಹುಟ್ಟೆ ನೀವು. ಅಕ್ಕ, ನೀನೇ ಸೀರೆ ಕೊಡು, ನಮ್ಮ ಹತ್ರ ಸೀರೆ ಇಲ್ಲ. ಅಣ್ಣನ್ ಬಿಟ್ಟು ಬಂದಿನ ನಿಮ್ಗಂತ ಲಾಸ್ಟ್ ತರ ಐತಿ ಅಂತ ನೀವು ಹಿಂಗದಿರಿ. ಜಲ್ದಿ ಮುಗಿದಿತ್ತ ನೀವು ಹಿಂಗ ಇರ್ತಿದ್ರಿ. ಸಹೋದರ, ತಾಳಿ ಕಟ್ಟು ನಿಂಗು, ನೀನು ಕಟ್ಟು. ಕಟ್ಟುವ ಮಾಂಗಲ್ಯವನ್ನು. ಓ ವಿಷಕಂಠನವರು, ಮದುವೆಗೆ ಕರೆಯದೆ ಒಳ್ಳೆಯ ಸಮಯಕ್ಕೆ ಬಂದಿರಿ. ಬನ್ನಿ, ಅಕ್ಷತೆ ಕಾಲೆ ಹಾಕಿ. ಊಟ ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಸಮಯದಲ್ಲಿ ಅಕ್ಷತೆಯನ್ನು ಹಾಕಿ ಊಟ ಮಾಡು ಎನ್ನುವೆಯ ಅವಿವೇಕಿ. ಏ ವಿಷಕಂಠ, ವಯಸ್ಸಿನಲ್ಲಿ ನಿನಗಿಂತ ಹಿರಿಯವನಾದ ನನಗೆ ಅವಿವೇಕಿ ಅಂದ ನಿನ್ನ ನಾಲಿಗೆಯನ್ನು ಹೂತು, ನಿನ್ನ ದೇಹವನ್ನು ಸೀಳಿ, ನಿನ್ನ ಮೈ ಚರ್ಮ ಸುರಿದು ನನ್ನ ಮೆಟ್ಟುವ ಪಾದರಕ್ಷೆಗಳನ್ನು ಹೊಲಿಸುವೆ ಮಗನೇ. ಎಚ್ಚರದಿಂದ ಬೊಗಳು. ಎಚ್ಚರ. ಕೈಯಲ್ಲಿ ಬಂದೂಕು ಹಿಡಿದು ಬೇಟೆಯನ್ನಾಡಲು ಬಂದಿರುವ ಈ ಯಮಧರ್ಮನಿಗೆ ಎಚ್ಚರ. ಭೀಮ, ಒಳ್ಳೆಯ ಮಾತಿನಿಂದ ಸುವರ್ಣಗಳನ್ನು ನನಗೆ ಒಪ್ಪಿಸು. ಇಲ್ಲವಾದರೆ
ಇದೇ ಪಿಸ್ತೂಲಿನಿಂದ ನಿನ್ನನ್ನು ಶೂಟ್ ಮಾಡಿಬಿಡುತ್ತೇನೆ. ಏ ವಿಷಕಂಠ, ಶ್ರೀಮಂತನೆಂಬ ಸ್ವಾನನಂತೆ ಬೊಗಳುವ ನಿನ್ನಂತವನು ಗುಂಡು ನನ್ನ ಎದೆ ನಾಟಿ ನನ್ನ ಪ್ರಾಣ ನಿಲ್ಲೋದ್ರೊಳಗಾಗಿ ನಿನ್ನನ್ನು ಗುದ್ದಿ ಸಾಯಿಸಿದಿದ್ದರೆ ನನ್ನ ಮೈ ಕಣಕಣದಲ್ಲಿ ಹರಿದಾಡುತ್ತಿರುವ ರಕ್ತ ಹಾಗಲಿಕ್ಕೆ ಹುಟ್ಟಿದ ರಕ್ತ ಎಂದು ತಿಳಿ. ಎಲ್ಲಿ ಅಡಗಿದಲೆ ನಿನ್ನ ಶೌರ್ಯ? ಹಾರಿಸಲೇ ಮಗನೇ ಆ ನಿನ್ನ ಗುಂಡನ್ನು. ಮಾಡಬಾರ್ದನ್ನೆಲ್ಲ ಮಾಡಿ ಆಗ ನನ್ನ ಶೀಲವನ್ನೇ ಹಾಳು ಮಾಡಲು ಬಂದೆ. ಈಗ ಮಾತ್ರ ನಿನ್ನ ಬದುಕಬಾರದು ಕಣೋ. ನನ್ನ ಕೈಯಿಂದಲೇ ನಿನ್ನ ಸಾವು ಕತ್ತಿದ. ಅತ್ತಿಗಮ್ಮ, ಈಗ ಈ ನಿನ್ನ ಮೈದುನನ ಮಾತಿಗೆ ಅನುಮತಿ ನೀಡುವೇನಮ್ಮ? ಎಂಥ ಮಾತುಗಳನ್ನ ಕೇಳ್ತಾ ಇದೆಯೋ ನೀನು? ಅದೇನಂತ ಹೇಳಪ್ಪ. ಅತ್ತಿಗಮ್ಮ, ನಾವೀಗೆಲ್ಲರೂ ಒಟ್ಟಾಗಿ ಸೇರಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ. ಮೈದುನ, ನಿನ್ನ ಸಂತೋಷವೇ ನನ್ನ ಸಂತೋಷ. ನಿನ್ನ ಮಾತೇ ನನಗೆ ಸ್ವರ್ಗ ಇದ್ದಾಗಪ್ಪ. ಮುಂದ್ ಕುಂತಾರ ಅಕ್ಕಿ ಕಳಾಕ್ರಿ. ಅಲ್ರಿಪ್ಪ, ನೀವು ಮದುವೆ ಆಗಿದ್ದಕ್ಕೆ ನಮಗೇನು ಕೊಡ್ತೀರಿ? ಅಲ್ಲ ಬರ್ರಿ ಅಪ್ಪರ. ಇನ್ನೊಂದು ಮಾತೈತಿ, ಇನ್ನು 2 ಮಾತದ ಸುಮ್ಮನೆ. ನಾನು ನೋಡು, ವರ್ಷ ತುಂಬೋದ್ರೊಳಗಾಗಿ ಆ ಕಡೆ ಒಂದು ಈ ಕಡೆ ಒಂದು ಸಾಕಲ್ರಿ 2. ನಿಮ್ಗೊಂದು ಮತ್ತೆ ನಿಮಗಂತ್ರ ಉದ್ಯೋಗ ಅಲ್ಲ, ನನಗೂ ಉದ್ಯೋಗ ಅಲ್ಲ. ಆಡಿಸಿ ಅಂತ ಕುಂತು ಬಿಡೋಣ ಅಂತ. ಏನಪ್ಪಾ ಮೈದುನ, 2 ಕೊಡ್ತೀಯಲ್ಲ? ದೇವರ ಆಶೀರ್ವಾದ ಬಿಟ್ರೆ ನೀವು 3-4 ಕೊಡ್ತೀವಿ, ಬ್ಯಾಡ 2 ಸಾಕು. ಹೌದಲ್ಲ, ಹೇಳ್ಬರ್ರವ ಹೇಳ್ಬರ್ರಿ. ಹೆಸರು ಹೇಳ್ರಿ, ಹೆಸರು ಏನ್ ಹಿಂಗ? ಹೆಸರು ಹೇಳ್ಬಾರೋ ನಿಂಗ? ಹೇಳ ಅಕ್ಕ, ಹಣೆಗೆ ಕುಂಕುಮ ಚಂದ, ಕೈಗೆ ಬಳೆ ಚಂದ, ಕಾಲಿಗೆ ಕಾಲುಂಗರ ಚಂದ, ನನಗೆ ನನ್ನವರೇ ಚಂದ ಭೀಮ. ನಾ ಹೋದ ವರ್ಷ ಹೇಳಿದ್ದಿದ್ದನ್ನ. ಇನ್ನೊಂದು ಹೇಳ, ನಕ್ಷತ್ರಗಳ ಬೆಳಕಿನಲ್ಲಿ ಚುಕ್ಕಿಗಳನ್ನು ಎಣಿಸ್ತಾರೆ ನನ್ನ ಪತಿರಾಯರು ಭೀಮ. ಭೀಮಣ್ಣ, ನೀ ಹೇಳ್ಬಪ್ಪ ಹೆಸರು. ಮುಖ ನೋಡುತ್ತಾಳೆ, ಸುಖ ಬೇಡುತ್ತಾಳೆ, ಅಡಿಗೆ ಮಾಡಂದರೆ ಅಳುತ್ತಾಳೆ, ಅವಳೇ ನನ್ನ ಅರಸಿ ಸುವರ್ಣ. ಅದಕ್ಕೆ ಕೆಲ್ಸಗಾರನ ಇಟ್ಕೊಂಡಾಳ, ಎಲ್ಲ ಅಡಿಗೆ ಮಾಡ್ತಾಳ. ನಿಂಗೆ ಚಲೋ ಮಾಡ್ರಪ್ಪ. ನಿಮ್ದೊಂದು ಹೆಸರು ಹೇಳ್ರಿ. ಹೇಳ್ತಾನೆ ತಡಿ ಪಾತಲಾಟಿ ಕೇಳೀಗ. ಹೇಳ ಅಮಾಶ್ ಕತ್ತಿ ಗೋಧಿ ಬಿತ್ತಿ ನನ್ನ ಹೆಂಡತಿ ಹೆಸರು ಗೊತ್ತಿದ್ರು ಕೇಳ್ತೀಯಲ್ಲ ನೀನು. ಹೆಣ ಎತ್ತಿ ಅಲ್ಯಾಕೆ ಹಿಡ್ಕೊಂಡೀಯ? ನಿಂಗವಕ್ಕ ನಿಂಗಿ ಅಂತ ಹೇಳುವ ನಿನ್ನೊಬ್ಬಕ್ಕೆ. ನಿಂಗಕ್ಕ ಕಡ್ಕೊಳ್ ರೊಟ್ಟಿ ಖಾರ ಹಿಂಡಿ, ಕಡ್ಕೊಳ್ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಡು ಹೋಗಂದ್ರೆ ಚಟ್ಕೊಂಡು ಹೋಗಾರ ನಿಂಗ ಗಂಡ ನಿಂಗ ಶಟ್ಕೊಂಡು ಹೋಗ್ಬೇಡ. ಇಂದು ನಮ್ಮೆಲ್ಲರನ್ನು ಒಂದುಗೂಡಿಸಿದ ಮಾರುತಿ ದೇವರನ್ನು ನಮಿಸೋಣ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಗುರು, ಜಯ ಜಯ ಗುರುವರ ಗುರು, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಕುಡ್ರಾಜ ತಳಗ್ ಬಾ.
ಟಚ್ ಮಾಡಿ ನೋಡು ಆರ್ತಿ ನೋಡ್ರಿ ಶಂಕರಪ್ಪ ಹಾನಗಲ್